ಬ್ರಹ್ಮಾಂಡದೊಳ್ ಮೆರವ ಮೈ ಆದಿಯನಿಗೆ ಚಕ್ಷುರಕ್ಕೆ ಬಿಡಾಲರೆ ಬ್ರಹ್ಮಾಂಡೋದ್ದಣ್ಣನಾಗಿ ಮೆರೆದು ಲೋಕಗಳನ್ನು ಜಯಿಸಿ ಸರ್ವ ದಿಗತಿಪರನ್ನು ಪಲಾಯನ ಮಾಡಿಸಿ ಈ ಜಗತ್ತನ್ನು ಹೆತ್ತೆ ತತ್ತರಿಸಿ ತಲೆ ಕೆಳಗೆ ಮಾಡುವ ಹರಿಹರಾದಿಗಳನ್ನು ಗಡಗಡನ್ನು ನಡುಗಿಸಿದ ಈ ಮಹಿಷಾಸುರನು ಸಮರರು ಈ ಜಗದಲ್ಲಿ ಅವನಿರುವನು ಅವನು ದಾನವೇಂದ್ರ ಇನ್ನು ನಿಮ್ಮೆದುರು ನಿಲ್ಲುವವರು ಈ ತ್ರಿಲೋಕದಲ್ಲೇ ಯಾರು ಇಲ್ಲ. ಆ ಸ್ವರ್ಗವು ನಿಮ್ಮದೇ ಆಗಿರುವುದು. ಸುರ ದಿಕ್ಪಾಲಕರೇ ನಿಮ್ಮ ಅಡಿಯಾಳಾಗಿದ್ದಾರೆ. ತ್ರಿಮೂರ್ತಿಗಳಂತ ಎದರಿ ಹೋಗಿದ್ದಾರೆ. ಆದರೇನು ಚಕ್ಷುರಾಖ್ಯ ಪ್ರಭು, ಆ ನರಹರಿಯನು ಸಾಮಾನ್ಯನೇ? ಆ ದುಷ್ಟನೇನಾದರೂ ನಿಮ್ಮ ಮೇಲೆ ಪ್ರತಿಕಾರ ಹೂಡಿದರೆ? ನನ್ನ ಹೆಡಗಾಲ ಹೆಜ್ಜೆ ಸೊಪ್ಪು ಕುಪ್ಪಳಿಸಿ ಜಿಗುದು ಜಿಂಕೆಯಂತೆ ಬೆದರಿ ಆ ಬಡಹರಿಯ ತಂತ್ರವು ನನ್ನ ಮುಂದೆ ನಡೆಯಲಾರದು. ನನ್ನನ್ನು ಕಂಡರೆ ಶಿವನು ಬೆಚ್ಚುವನು, ಗಡಗಡನು ನಡುಗುವನು. ನನ್ನ ಗಾಳಿಯ ಸುಳಿತದಂತೆ ಆ ಕಪಟಿ ಹರಿ ದಿಕ್ಕೆಟ್ಟು ದಿಕ್ಕಾಬಲನ. ಹೀಗಿರುವಾಗ ಆ ನರಿಯಂತಿರುವ ಹರಿಯ ತಂತ್ರವು ನನ್ನ ಮುಂದೆ ನಡೆಯಲು ಸಾಧ್ಯವಿಲ್ಲ. ಬಿಡಲಿಲ್ಲ ಮನ ಸಂದೇಹವನ್ನು. ಹಿಡೀರಿ, ಕಡೀರಿ, ಹಿಡೀರಿ. ಯಾರು ಕೂಗುತ್ತಿರು? ಕರುಣ ಹೇಳುವಂತ ದಾಸ ದಿಕ್ಕುಗಳು, ಭೂಮಿ ಬಾಣಗಳು ಹರಿದು ಹೋಗುವಂತ ಗೌರ್ಯದ ಸದ್ದು. ಏನು ಆಶ್ಚರ್ಯವಿದೆ! ಸೈನಿಕರ ತೀರ್ಪಿಕೆ, ರಣರಂಗದ ಆರ್ತನಾದ ಎಲ್ಲಿಂದ ಕೇಳಿ ಬರುತ್ತಿದೆ? ಎಲ್ಲಿಂದ ಕೇಳಿ ಬರುತ್ತದೆ ಈ ಸದ್ದು? ಯುದ್ಧದ ಸದ್ದು, ಗದ್ದಲದ ಅದ್ಭುತವಾದ ಸದ್ದು. ಅಯ್ಯೋ ದಾನವೇಶ, ಇಲ್ಲಿ ಯಾವ ಸದ್ದುವು ಕೇಳುತ್ತಿಲ್ಲ. ನಿಮಗೇನು ಭ್ರಮೆಯೋ? ಶಾಂತರಾಗಿ ದಾನವೇಶ, ಶಾಂತರಾಗಿ. ತ್ರಿಲೋಕ ಪರಾಕ್ರಮಿಯಾದ ನೀವು ಹೀಗೆ ಭಯಪಡುವುದೇ? ಎಲ್ಲ ಚಕ್ಷುರ ಇಲ್ಲ. ಭಯಂಕರವಾದ ರಣರಂಗದ ಸದ್ದು ಕೇಳಿಸಿತು. ಇದು ನಿಮಗೆ ಕೇಳಿಸಲಿಲ್ಲವೇ? ಅದೋ ಏನದು? ಘೋರಾಕಾರವಾದ ರೂಪ. ಅದೋ ಸಹಸ್ರ ಭುಜಗಳು, ಸಹಸ್ರ ಕರಗಳು, ಕೆಂಪನೆಯ ನೇತ್ರಗಳು, ಸಹಸ್ರ ಮುಖಗಳೊಂದಿಗೆ ಇತ್ತಲೇ ನೋಡುತ್ತಿದೆ. ಅದೋ ಇತ್ತಲೆಯಿಂದ ಬರುತ್ತಿದೆ. ಅಯ್ಯೋ ದಾನವೇಶ, ಇಲ್ಲಿ ಯಾವ ರೂಪವೂ ಕಾಣುತ್ತಿಲ್ಲ. ನಿಮಗೇನು ಭ್ರಮೆ?
ಇದೇನು ಭ್ರಮೆ ಇಲ್ಲವೇ ಕನಸು ಅಥವಾ ಆ ತ್ರಿಮೂರ್ತಿಗಳ ಮಾಯ? ಜಗದೇಕ ಮಲ್ಲ ತ್ರಿಲೋಕ ದುರಂಧರನಾದ ಈ ರಣಧೀರ ಮಹಿಷನಿಗೆ ಮಾಯ ಮುಸುಗುವುದೇ? ಇಂತಹ ಘೋರ ಶಬ್ದ ಕೇಳಿಬರಲು ಕಾರಣ ಮಹಾರಾಜ, ನನಗೆ ಕಾಪಡ ತ್ರಿಮೂರ್ತಿಗಳ ಮೇಲೆ ಸಂದೇಹ ಉಂಟಾಗಿದೆ. ಆದ್ದರಿಂದ ಹರಿಯನ್ನು ಕೊಲ್ಲುತ್ತೇನೆ, ಅರನ ಶಿರವನ್ನು ಸರಿದುರುಳಿಸುತ್ತೇನೆ, ಆ ಬ್ರಹ್ಮನನ್ನು ಹೇಳುತ್ತೇನೆ. ನೀವು ಯೋಚಿಸದೆ ನಮಗಾಜ್ಞೆ ಕೊಡಿ. ತುರದಿ ಗೆಲ್ವನಂ ಬರದಿ ವೈರಿಗಳ ಸೋಲಿಸಿದ ಸಮರ ಕಣದಿ ನಾನು. ಸುರನರವರೆಗೆ ಪುರುಷ ಮೆಚ್ಚುವ ಸುರನರವರೆಗೆ ಪುರುಷ ಮೆಚ್ಚು ಸುರ ನರ ವರ ಸುರನರವರೆಗೆ ಪುರುಷ ಮೆಚ್ಚು ಆ ಶತ್ರುಗಳ ಪದ್ಧತಿಯನ್ನ ಸರಿದು ಬಿಡುವೆ. ಆ ಶತ್ರುಗಳ ಪದ್ಧತಿಯನ್ನ ಸರಿದು ಬಿಡುವೆ. ಕಥೆಯನ್ನು ತಿರುಗಿಸಿ ತತ್ತರಗೊಳಿಸಿ ತತ್ತರಗೊಳಿಸಿ ಸರಿದ ಕಳ ವೈರಿಗಳು ಸಾಧಿಸಿದ ಸಮರ ನಡೆಸಿದ ಪ್ರಭು ಆ ದುರಪ್ಪನ ಗೆಲ್ವೆನ್ನಂ ಭರದಿ ವೈರಿಗಳ ದುರದಿ ಗೆಲ್ವೆನ್ನಂ ಭರದಿ ವೈರಿಗಳ ಸಾಧಿಸಿದ ಸಮರ ನಡೆಸಿದಾನು. ಸುರನರವರಕ್ಕೆ ಪುರುಷ ಮೆಚ್ಚುವ ಸುರನರವರಕ್ಕೆ ಪುರುಷ ಮೆಚ್ಚು ಸುರ ನರ ವರ ಸುರನರವರಕ್ಕೆ ಪುರುಷ ಮೆಚ್ಚು ಆ ಶತ್ರುಬಲದ ಪದ್ಧತಿಯನ್ನ ಸರಿದು ಬಿಡುವೆ. ಆ ಶತ್ರುಬಲದ ಪದ್ಧತಿಯನ್ನ ಸರಿದು ಬಿಡುವೆ. ಕಥೆಯನ್ನು ತಿರುಗಿಸಿ ತತ್ತರಗೊಳಿಸಿ ಕಥೆಯನ್ನು ತಿರುಗಿಸಿ ತತ್ತರಗೊಳಿಸಿ ಸರಿದ ಕಳ ವೈರಿಸಿದೆ ಸಾಧಿಸಿದ ಸಮರ ನಡೆಸಿದ ಪ್ರಭು ಆ ದುರಪ್ಪರನ್ನು ಬಂಧಿಸುವುದೇ ಲೇಸು. ಈ ಚಕ್ಷುರಾಕ್ಕೆ ಬಿಡಾಲನಿಗೆ ಅಪ್ಪನಿಟ್ಟರೆ ಬ್ರಹ್ಮಾಂಡವನ್ನ ಪುಡಿ ಮಾಡಿ ಆ ನೀಚಾತ್ಮರನ್ನು ಬಂಧಿಸಿ ತರುತ್ತೇವೆ. ನೀವು ಯೋಚಿಸಿದರೆ ನಮಗೆ ಆಜ್ಞೆ ಮಾಡಿ ಪ್ರಭು. ಚಂಡಸುರರನ್ನು ಹಿಡಿದು ಖಂಡಿಸುತ್ತ ಬರ್ಪೆ ಚಂಡಸುರರನ್ನು ಹಿಡಿದು ಖಂಡಿಸುತ್ತ ಬರ್ಪೆ ಕಣ್ಣುಗಳಿಗೆ ಜಯಿಸಿ ಬ್ರಹ್ಮಾಂಡವನ್ನು ಜಯಿಸಿ ಕಣ್ಣುಗಳಿಗೆ ಜಯಿಸಿ ಬ್ರಹ್ಮಾಂಡವನ್ನು ಜಯಿಸಿ ಚಂಡಸುರರನ್ನು ಹಿಡಿದು ಖಂಡಿಸುತ್ತ ಬರ್ಪೆ ಭೂಗರ್ಭವಂ ಬಗೆದು ಭೂದೇವಿಯ ಪಿಡಿದು ಭೂಗರ್ಭವಂ ಬಗೆದು ಭೂದೇವಿಯ ಪಿಡಿದು ಭೂದುರ್ರ ಪಿಡಿದಲ್ಲಿ ಬೆಳೆಯುವೆ ಬಡಿಯುವೆ ಚಂಡಸುರರನ್ನು ಹಿಡಿದು ಖಂಡಿಸುತ್ತ ಬರ್ಪೆ. ಸರಿ, ನಿಮ್ಮಿಚ್ಛದಂತೆ ಆಗಲಿ. ಆ ನೀಚರನ್ನು ಬಂಧಿಸಿ ತರುವ ಕಾರ್ಯವು ನಿಮ್ಮದು. ಅವರೆಲ್ಲೇ ಇರಲಿ, ಆ ನಪುಂಸಕರನ್ನು ಬಂಧಿಸಿಕೊಂಡು ತರುವ ಕಾರ್ಯವು ನಿನ್ನದು. ಹೋಗಿ ದಿಗ್ವಿಜಯ ಶಾಲೆಗೆ ಹಿಂದಿರಿ. ಇದು ಮಹಾರಾಜ್ಞೆ ಮಹಾಪ್ರಭು. ಸಹೋದರ ಅಣ್ಣ ಒಡರತವನ ಯುದ್ಧ ಭೂಮಿಗೆ ಸರಿ ಅಣ್ಣ. ಪರದೇವತೆಗಳ ಪ್ರೀತಿಯಂ ಗದಗದ ನಡೆಸುವ ರೀತಿಯಂ ಪರದೇವತೆಗಳ ಪ್ರೀತಿಯಂ ಗದಗದ ನಡೆಸುವ ರೀತಿಯಂ ಸಾರಿಸುವ ಬಲ ಸೂರ್ಯಗಳಿದವು ಸಾರಿಸುವ ಬಲ ಸೂರ್ಯಗಳಿದವು ಸಾರಿ ಹೋಗಿ ಕಂಡಾಡುವೆವು ಸಾರಿ ಹೋಗಿ ಕಂಡಾಡುವೆವು ಸಾರಿ ಹೋಗಿ ಕಂಡಾಡುವೆವು. ಮನಸೂರಗೈಯುತ್ತಿದೆ ಮಹಿಷಪುರ ಕಾಣೆ ಮಹಿಷನ ಮಾರ್ಬಲಕ್ಕೆ ಸರಿಸವಲ್ಲ. ಮನಸೂರಗೈಯುತ್ತಿದೆ ಮಹಿಷಪುರ ಸೂರರ ಸಿರಿಯಲ್ಲ ಸೂರಗೈದ ಶೂರ ಸೂರರ ಸಿರಿಯಲ್ಲ ಸೂರೈದ ಶೂರ ಹರಿಹರ ಬ್ರಹ್ಮರ
ಮುದದಿ ಬಂದಿ ವರದ ಮಹಿಷನ ದುರದಿ ಸಂಧಿಸಿ ಸುರನ ಸೆರೆ ಪಿಡಿದು ವರದಿ ಬಂಧಿಸಿದ ವರದ ಮಹಿಷನ ದುರದಿ ಮದಂದ ಮಹಿಷನ ಯುಧಾಂಗ ಸೈನ್ಯವ ಮದಂದ ಮಹಿಷನ ಯುಧಾಂಗ ಸೈನ್ಯ ಕದನ ಮುದದಿ ಮದಿಸಿ ಕದನ ಮುದದಿ ಮದಿಸಿ ಮನಸೂರ ಗೈಯುತ್ತಿದೆ ಮಹಿಷಪುರ ಕಾಣೆ ಮಹಿಷನ ಮಾರ್ಬಲಕ್ಕೆ ಸರಿಸಮರ ಮನಸೂರ ಗೈಯುತ್ತಿದೆ ಮಹಿಷಪುರ ಮಹಿಷಪುರ ಮಕ್ಕಳಿರ ನಿಮ್ಮನ್ನು ಕಾಡಿಸಿ ನೋಯಿಸಿದ ಕೂಳ ಮಹಿಷನನ್ನು ಮತ್ತು ಅವನ ಸೈನ್ಯವನ್ನು ಇಂದು ರಕ್ತ ಸಾಗರದಲ್ಲಿ ಮುಳುಗಿಸುತ್ತೇನೆ. ಈ ಮಹಿಷಪುರವನ್ನು ನೆಲಸಮಾನ ಮಾಡುತ್ತೇನೆ. ಕ್ಷಣಿಕರಾದ ರಾಕ್ಷಸರ ಸೊಳ್ಳೆಗಳನ್ನು ಕೊಳ್ಳ ಹೊಡೆದು ಬಾಣಗಳು ಮಳೆ ಸುರಿಸುತ್ತೇನೆ. ನೋಡಿ, ಅಲ್ಲಿ ಕಾಣುತ್ತಿರುವುದೇ ಮಹಿಷಮಾತಿ ನಗರ. ಎಷ್ಟು ಮನೋಹರವಾಗಿದೆ. ಇರಲಿ, ಇದೆಲ್ಲವೂ ನನ್ನಿಂದಲೇ ಉದಿಸಿ ಕಡೆಗೆ ನನ್ನಿಂದಲೇ ನಶಿಸುವುದೆಂಬುದು ಅವನಿಗಿನ್ನು ತೋರಿಸುತ್ತೇನೆ. ತಾಯಿ, ಅಲ್ಲಿ ನೋಡು, ಭಯಂಕರವಾದ ರಾಕ್ಷಸರ ಸೈನ್ಯ ಸಮುದ್ರದ ಉಬ್ಬೇರಿದಂತೆ ಇತ್ತಲೇ ಅಲೆಯಾಗಿ ಬರುತ್ತಿದೆ. ಮಹಾದೇವಿ, ಈಗ ಯುದ್ಧಕ್ಕೆ ಬರುತ್ತಿರುವರು ಮಹಿಷಾಸುರನ ಸೇನಾಧಿಪತಿಗಳಾದ ಚಕ್ಷುರಕ್ಕೆ ಬಿಡರೆಂಬ ಮಹಾ ದುಷ್ಟರು ತಾಯೇ. ಮಕ್ಕಳಿರ, ಎದರದಿರಿ. ಅವರೆಂತಹ ದುಷ್ಟರಾದರೂ ಈ ಆದಿಶಕ್ತಿ ಮುಂದೆ ಅವರ ಪೊಳ್ಳು ಗರ್ಜನೆಗಳು ನಡೆಯುವಂತಿಲ್ಲ. ನೀವು ಹೆದರಬೇಡಿ. ಗಗನವನ್ನೇ ನಡುಗಿಸುವೆ, ಗಗನವನ್ನ ನಡುಗಿಸುವೆ, ತಲೆಗಳ ಕಡೆ ಕಡೆದು ಕಡೆಗಾಣಿಪೆ ನೀಗಲೇ. ಬಲಮಂ ಸೇನಾಪತಿಗಳೇ, ಬಲಮಂ ದೌರ್ಬಲ ವಿಶಾಲ ಸೋದರ ಸುತರೇ, ತಳದಿ ವಂಶಭುಜತತಿ, ತಳದಿ ವಂಶಭುಜತತಿ, ಕಳನಂ ನಂಬಿರ್ಪ ನಿಮ್ಮ ತಲೆಗಳುಳಿಯುವವೇ. ಎಲ್ಲವೋ ಹರಿಹರ ಬ್ರಹ್ಮರೆಂಬ ಸುರಕೀಟಗಳೇ, ನಮ್ಮ ಮಹಿಷಾಸುರ ಚಕ್ರವರ್ತಿಯಿಂದ ಪಲಾಯನವಾಗಿ ಮತ್ತೆ ನಮ್ಮ ದಾನವೇಂದ್ರನ ಮಹಿಷಾಪುರದ ಹೊರವಲಯದಲ್ಲಿ ಬಂದು ನಿಂತಿರುವಿರೋ ಮದಾಂಧರ? ಯಾಕೆ ಪ್ರಾಣ ಭಿಕ್ಷೆ ಕೇಳಲು ಬಂದಿರುವಿರೋ ಅಥವಾ ಪ್ರಾಣ ಬಿಡಲು ಬಂದಿರುವಿರೋ? ಬಗಳಿದು ರಾತ್ಮರೇ, ಓಹೋ, ಜೊತೆಗೆ ಈ ಸ್ತ್ರೀಗಳನ್ನು ಬೇರೆ ಕರೆ ತಂದಿರುವಿರೋ ನೀಚಾತ್ಮರೇ? ಮೊದಲು ನಡೆಯಿರು ನಮ್ಮ ಸೆರೆಮನೆಗೆ. ಹೊರಡಿದ್ದು ರಾತ್ಮರೇ. ಎಲೈ ದುಷ್ಟನೇ, ಇವರನ್ನು ನೀನು ಬಂಧಿಸುವುದು ಸಾಧ್ಯವಿಲ್ಲ. ಸರ್ವಲೋಕಗಳ ಒಣತಿಯಾದ ನಾನಿರುವಾಗ ಇವರನ್ನು ನೀನು ಸೋಕಲು ಸಾಧ್ಯವಿಲ್ಲ. ನೀಚಾತ್ಮ, ಸುಮ್ಮನೆ ನನ್ನೊಡನೆ ಯುದ್ಧ ಮಾಡು ರಕ್ಕಸ. ಬಲ ಸ್ತ್ರೀಯರೇ, ಇಡೀ ಜಗತ್ತಿಗೆ ಭಗವಂತನಾಗಿ ಶೋಭಿಸುತ್ತಿರುವ ಮಹಿಷಾಸುರನ ಮುಂದೆ ನೀನು ಯಾವ ಲೋಕಕ್ಕೆ ಒಡತಿ? ಭ್ರಷ್ಟ ಸ್ತ್ರೀಯರೇ, ಈ ಹರಿಹರಾದಿಗಳೇ ಎದರಿ ಪಲಾಯನವಾಗಿರುವಾಗ ನೀನು ಯಾವುದಕ್ಕೆ ಒಡತಿ? ನಿನ್ನ ತಲಹರಟೆ ಮಾತನ್ನು ಕೇಳಿ ನನ್ನ ಪಿತ್ತ ನೆತ್ತಿಗೆ ಎತ್ತಿದೆ. ಈ ತ್ರಿಮೂರ್ತಿಗಳನ್ನು ಹಿಂದಿಟ್ಟುಕೊಂಡು ಬಂದು ಬಾಯಿಗೆ ಬಂದಂತೆ ಹರಟುವೆಯ ದುರಾತ್ಮಳೆ. ಎಲೈ ಕ್ರೂರ ರಕ್ಕಸ,
ನನ್ನನ್ನು ಸಾಮಾನ್ಯ ಸ್ತ್ರೀ ಎಂದು ಭಾವಿಸಿದೆಯೋ? ದುಷ್ಟ, ನೀನು ಪರಾಕ್ರಮಿ ಹೋದರೆ ಇವರನ್ನು ಬಂಧಿಸಲು ನೋಡೋಣ, ಇಲ್ಲದಿದ್ದರೆ ಯುದ್ಧಕ್ಕೆ ಅಣಿಯಾಗು ರಕ್ಕಸ. ಬಲ ಸ್ತ್ರೀಯರೇ, ಹಾಗಾದರೆ ನಾನು ನಿನ್ನೊಡನೆ ಯುದ್ಧ ಮಾಡಬೇಕೆ? ಕೇವಲ ಸ್ತ್ರೀಯರೊಡನೆ ಯುದ್ಧ, ಇದು ಬಹಳ ಪ್ರಮಾದದ ಪ್ರಸಂಗ. ದಿಕ್ಕುಗಳಿಂದ ಸೆಳೆ ದಿಕ್ಪಾಲಕರೆಂಬ ಕೀಟಗಳನ್ನು ಬಡಿದೊಡಿಸಿದ ನಾನು ನಿನ್ನೊಡನೆ ಕಾದಾಡಬೇಕೆ? ನಿನಗಷ್ಟೊಂದು ಸಕ್ಕೆ? ಹಾಗಾದರೆ ಸಹಿಸಿಕೋ ಈ ಚಕ್ಷುರಕ್ಕೆ ಶರವಳಿಯನ್ನು. ಎಲೈ ಬಡರಕ್ಕಸ, ನೀನು ಒಡೆದ ಶರಾವಳಿಯು ಈ ನನ್ನ ಸಾಮಾನ್ಯ ಬಾಣದಿಂದ ನಿರ್ನಾಮ ಮಾಡಿದ್ದೇನೆ ನೋಡು. ಬಲ ಸ್ತ್ರೀಯರೇ, ನೀನು ಹೆಂಗಸೆ ಅಲ್ಲ, ಮಹಾನ್ ಬಲವುಳ್ಳವಳು. ಲೋಕದ ಸ್ತ್ರೀಯರಿಗೆ ಈ ಶಕ್ತಿ ಇಲ್ಲ. ಮೆಚ್ಚಿದ ನಿನ್ನ ಪರಾಕ್ರಮಕ್ಕೆ, ಆದರೆ ನಿರ್ಜನರಾದ ಈ ಹರಿಹರ ನಿನ್ನನ್ನು ಕೊಲ್ಲಿಸಲಿಕ್ಕೆ ಇಲ್ಲಿಗೆ ಕರೆತಂದಿರುವರು. ಬೇಡ, ಸುಮ್ಮನೆ ನನ್ನ ಮಾತನ್ನು ಕೇಳಿ ನನಗೆ ಶರಣಾಗತಳಾಗು. ದುಷ್ಟ ರಕ್ಕಸನೆ, ಸಾಕು ಮಾಡು ನಿನ್ನ ಅಹಂಕಾರ. ತೋರಿಸು ನಿನ್ನ ಅಸ್ತ್ರಗಳ ಟೆಂಕಾರ, ಇಲ್ಲದಿದ್ದರೆ ಪ್ರಾಣ ಸಹಿತ ಹಿಂದಿರುಗುವ. ಎಲೈ ಕುಟಿಲ ಹೆಂಗಸೆ, ನಾನು ಅಸಡ್ಡೆಯಿಂದ ಕಾದಾಡಿದ್ದಕ್ಕೆ ಹೊದ್ದು ಮೀರಿ ಮಾತನಾಡ್ತಿರುವೆಯೋ? ಮತೋನ್ಮತಳೆ, ಈಗ ಈ ಗದದಂಡದಿಂದ ಬರುವ ಸಿಡಿಲ ಪ್ರಗತವನ್ನು ಸಹಿಸಿಕೋ ಭ್ರಷ್ಟಳೆ. ದುಷ್ಟ ರಕ್ಕಸನೆ, ನಿನ್ನ ಗದಗಾತದ ಶಕ್ತಿಯು ನನ್ನನ್ನು ಸೋಕಲು ಸಾಧ್ಯವಿಲ್ಲ. ಗಾಳಿಗೆ ಆರಿ ಬಂದ ಧೂಳಿನ ಕಣವು ಅಗಾಧವಾದ ಪರ್ವತವನ್ನು ಬೀಳಿಸಬಲ್ಲದೇನೋ ಪಾಪಾತ್ಮ. ಎಲೈಯ ಮಾರ್ಯ, ನನ್ನ ಗದಾಘಾತವನ್ನು ಜಯಿಸಿದೆಂದು ಮೆರೆಯಬೇಡ. ಇದು ನೋಡು, ನನ್ನ ಸರ್ವಶಕ್ತಿಯನ್ನೇ ನಿನ್ನ ಮೇಲೆ ಪ್ರಯೋಗಿಸುವೆನು. ನೋಡು, ಮುಗಿಸುತ್ತಿದೆ ಮಹಾಶಕ್ತಿ. ಇದರ ಜ್ವಾಲೆಯು ನಿನ್ನ ಮಕ್ಕಳ ಲೋಕಗಳನ್ನೆಲ್ಲ ಮುಚ್ಚಿತು. ನೋಡು, ಮಹಾಗರ್ವಿ ದಗಿಸುತ್ತಿದೆ. ನೋಡು, ದಶ ದಿಕ್ಕು ಹಗಲು ರಾತ್ರಿಯಾಗಿ ಆಗಲು ಪಥ ತಪ್ಪಿ ಇಂದು ನಿನ್ನಾದಿಯಾಗಿ ಈ ದುಷ್ಟರೆಲ್ಲರೂ ಉರಿದು ಬೂದಿಯಾಗಿ ಹೋಗುವಿರಿ. ಇದನ್ನು ಜಯಿಸು. ಇದನ್ನು ಜಯಿಸಿದ್ದೇ ಆದರೆ ನೀನೇ ಪರದೈವ. ಓಂ ಸಹಿಸಿಕೋ ಭ್ರಷ್ಟ. ಪಾಪಾತ್ಮ, ನಿನ್ನ ವರಶಕ್ತಿಯನ್ನು ನನ್ನ ಕೊರಳಲ್ಲಿ ಅರಳಾಗಿ ಶೋಭಿಸುತ್ತದೆ ನೋಡು. ನಿನ್ನನ್ನು ಕಾಪಾಡಲಿಕ್ಕೆ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಸಿದ್ಧನಾಗು ಪಾಪಾತ್ಮ, ಸಿದ್ಧನಾಗು, ಸಿದ್ಧನಾಗು, ಸಿದ್ಧನಾಗು. ಪರಿಯೊಳಗಿಡಿಸುವೆ ಅದ ಮಾಡಿ ಕೊಚ್ಚುವೆ ನಾರಿ ವ್ಯಾಘ್ರವನೇರಿ ಉಗ್ಗದು ನಿನ್ನನ್ನು ಶೀಘ್ರದಿಸಿ ರಣದಲ್ಲಿ ಶೀಘ್ರದಿಸಿ ರಣದಲ್ಲಿ ಕೊಚ್ಚುವೆ ನಾರಿ ಗುಡಿ ಗುಡಿ ತೀಕ್ಷಣ ನಿನ್ನಯ ತನುವನ್ನು ಪರಿಯೊಳಗಿಡಿಸುವೆ ಅದ ಮಾಡಿ ಪರಿಯೊಳಗಿಡಿಸುವೆ ಅದ ಮಾಡಿ ಕಡಿ ಕಡಿವೆ ಕಡಿಸೋಗಿ ಬಡಿಗೊಡುವೆ ರಣ ಮಾಡಿ ಗುಡಿ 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 ತೀಕ್ಷಣ ನಿನ್ನಯ ತನುವನ್ನು ಪರಿಯೊಳಗಿಡಿಸುವೆ ಅದ ಮಾಡಿ ಪರಿಯೊಳಗಿಡಿಸುವೆ ಅದ ಮಾಡಿ ಕೊಚ್ಚುವೆ ನಾರಿ ಕೆಚ್ಚನಿಗಿಂದಲೇ ಚಚ್ಚುವನಿಗಲ ಕಡೆಗಿಲ್ಲ ಚಚ್ಚುವನಿಗಲ ಕಡೆಗಿಲ್ಲ ವ್ಯಾಘ್ರವನೇರಿ ಉಗ್ರದು ನಿನ್ನನ್ನು ಶೀಘ್ರದಿಸಿ ರಣದಲ್ಲಿ ಶೀಘ್ರದಿಸಿ ರಣದಲ್ಲಿ
ಅಡೆಗಾಣಿಪೆನಿ ಶರದೆ ಅಡೆಗಾಣಿಪೆನಿ ಶರದೆ ತಡವಿಲ್ಲದೆ ಮರಣವನ್ನೊಪ್ಪಿಕೋ ತರುಣಿ ಸುಡುವೆ ನಿನ್ನಯ ಸರ್ಪಾಸ್ತ್ರವ ಹೊಡಿದಿಡುವೆ ಧರೆಯೋ ನಿನ್ನಯ ಶಿರವ ಗುಡಿ ಗುಡಿ ತೀಕ್ಷಣ ನಿನ್ನಯ ಗುಡಿ ಗುಡಿ ತೀಕ್ಷಣ ನಿನ್ನಯ ಒಡಲಂ ಹರಿ ಹರಿ ದೀಕ್ಷಣದಿ ಪೊಡವಿಯೊಳಗಿಡುವೆ ನಾರಿಯಂತೆ ಕಾಣುವ ಮಹಾಮಾರಿ ನನ್ನ ಯಾರು ನೀನು? ನನ್ನ ಸಹೋದರನನ್ನು ಯುದ್ಧದಲ್ಲಿ ಗೆದ್ದು ಕೊಂದೆನೆಂದು ಜಯದ ನೆತ್ತಿಯಲ್ಲಿ ನಿಂತು ನನ್ನನ್ನು ನೋಡಬೇಯ? ಭ್ರಷ್ಟ ಸ್ತ್ರೀಯಳೆ, ಈಗ ಈ ಉಗ್ರ ಪರಾಕ್ರಮಿಯಾದ ಬಿಡಾಲನಲ್ಲಿ ಹೋರಾಡು ಪಾಪಿಸ್ಥಳೆ. ನಿಮಗೆ ಪುರುಷೋತ್ತಮ ಎಂಬುದಿದ್ದರೆ ಈ ಮಾರಿಯನ್ನು ಮುಂದಿಟ್ಟುಕೊಂಡು ಬರುತ್ತಿರಲಿಲ್ಲ. ಹೌದು ವೀರರೇ, ಇಂದು ಈ ರಣರಂಗದಲ್ಲಿ ನಿಮ್ಮ ಅಂಗಗಳನ್ನು ತುಂಡು ತುಂಡು ಮಾಡಿ ದಿಕ್ಕಿಗೆ ಚೆಲ್ಲುತ್ತೇನೆ. ಸಿದ್ಧರಾಗಿ ಪಾಪಿಗಳೇ. ಎಲೈ ರಾಕ್ಷಸ ಕುನ್ಯೆ, ನಿಮ್ಮ ದಾನವ ಸೈನ್ಯವೆಲ್ಲ ಒಂದೇ ಬಾರಿ ಯಮಸದನ ಕಟ್ಟುವ ಮಹಾಬಲವುಳ್ಳ ಸಾಮಾನ್ಯ ಬಾಣವೇ ಸಾಕು. ಸುಮ್ಮನೆ ಒಣ ಮಾತುಗಳಿಂದ ನಿನ್ನ ಶಕ್ತಿಯನ್ನು ಯಾಕೆ ವ್ಯಯ ಮಾಡು? ಮೊದಲು ಸಮರಕ್ಕೆ ಸಿದ್ಧನಾಗು ಕೂಳನೆ. ಎಲ್ಲಾ ಮದನಾರಿ, ನಿನಗಿಷ್ಟೊಂದು ಸತ್ಯ. ನನ್ನ ಸಹೋದರನ ಸಂಹಾರ ದೃಶ್ಯವನ್ನು ನೋಡಿ ಸಹೋದರ, ನನ್ನ ಹೃದಯ ಪ್ರಳಯಾಗ್ನಿಯಂತೆ ಬಗೆಲೇರುತ್ತಿದೆ. ನಿನ್ನಂತ ನಮ್ಮ ಸ್ತ್ರೀಗಳನ್ನು ನನ್ನ ಒಂದೇ ಒಂದು ಪ್ರಘಾತಕ್ಕೆ ಹೊಡೆದು ಯಮದೂತರಿಗೆ ಎಡಮಾಡಿ ಹಿಡಿವೆನು. ಎಲ್ಲೋ ಎಮ್ಮಾರಿ ಯುದ್ಧಕ್ಕೆ. ಎಲೈ ರಕ್ಕಸ ಕ್ರಿಮಿಗಳೇ, ನಿಮ್ಮಂತ ರಕ್ಕಸ ಕುಲಗಳನ್ನು ಪಾಪ ಕಾರ್ಯಗಳನ್ನು ಮಾಡುತ್ತಾ ಹಿಂಸೆಯನ್ನು ಶಸ್ತ್ರವನ್ನಾಗಿ ಮಾಡಿ ದೈವ ಶಕ್ತಿಯನ್ನು ಎದುರಿಸಿ ನಿಂತ ನಿಮ್ಮ ರಕ್ಕಸ ಕುಲಕ್ಕೆ ಮೃತ್ಯುವಾಗಿ ಬಂದಿದ್ದೇನೆ ನೋಡು. ಸಿದ್ಧನಾಗು ಯುದ್ಧಕ್ಕೆ. ಸರಿ, ಸಿದ್ಧಳ. ಈ ಉಗ್ರನಾದ ಬಿಡಾಲನ ಆರ್ಭಟಕ್ಕೆ ಈ ಗದ್ಗದಿತವಾಗಿರುವಾಗ ಅದು ನಿನ್ನಂತಹ ಬಲಿ ನನ್ನೊಡನೆ ಯುದ್ಧ ಮಾಡವೇ ಮತಾಂತೆ. ಸಹಿಸಿಕ ಈ ಹೊಡೆತವನ್ನು. ಫಲ ಬಡ ರಕ್ಕಸ, ಗುಡುಗು ಮಿಂಚುಗಳ ನಡುವ ಸುಡುವ ಶಕ್ತಿಯಲ್ಲಿ ನಿಮ್ಮ ಶಕ್ತಿಯನ್ನೇ ಕೆಡವಿ ಪುಡಿ ಮಾಡುವ ಮಹಾ ಸಾಮರ್ಥ್ಯವು ನನ್ನಲ್ಲಿದೆ. ಅಂತಹುದರಲ್ಲಿ ನಿನ್ನ ಒಲ್ಲಿನಂತಿರುವ ಶಸ್ತ್ರಗಳು ನನ್ನನ್ನು ಏನು ಮಾಡಬಲ್ಲದೋ ಪಾಪಾತ್ಮ. ಈಗ ಈ ಅಸ್ತ್ರದ ಹೊಡೆತವನ್ನು ಸಹಿಸಿಕೊಳ್ಳುತ್ತ ಆತ್ಮ. ಭ್ರಷ್ಟ ಸ್ತ್ರೀಯಳೆ, ನಿನ್ನ ಅಸ್ತ್ರವು ನನ್ನನ್ನು ಸೋಕಬಲದೆ ಮೂಡಳೆ. ಈಗ ನೋಡು, ಈಗ ನೋಡು, ಬ್ರಹ್ಮ ಶಕ್ತಿಯನ್ನು ಹೊರತೆಗೆಯುತ್ತೇನೆ. ನಿನ್ನನ್ನು ಮತ್ತು ನಿನ್ನ ಮಕ್ಕಳನ್ನು ಒಂದೇ ಪ್ರಘಾತಕ್ಕೆ ಹೊಡೆದು ಅಪ್ಪಳಿಸುವೆನು. ಸಿದ್ಧಳಾಗು ಪಾಪಿ. ಎಲೈ ದುರಹಂಕಾರಿ, ಅಪ್ಪಳಿಸುವುದು ನೀನೋ ನಾನು ನೋಡು. ನಿನ್ನ ಬ್ರಹ್ಮ ಶಕ್ತಿಯು ಒಡೆದ ಬೂದಿಯಾಗಿದೆ. ಇನ್ನು ನಿನ್ನನ್ನು ಕಾಪಾಡಲಿಕ್ಕೆ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಮೊದಲು ಯುದ್ಧಕ್ಕೆ ಸಿದ್ಧನಾಗು ರಕ್ಕಸ. ಕ್ರೂರ ಸ್ತ್ರೀಯಳೆ, ಸಿದ್ಧಳಾಗು. ಈಗ ನಿನ್ನನ್ನು ಸಿಗೆಯಾದ ಬಿಡಲಾರೇನು. ಬಿಡದೆ ಬಡದೆ ಕೊಟ್ಟು ನಿನ್ನ ನಿಮಿಷ ಮಾತ್ರವೇ. ಕಡಿಶರದಲ್ಲಿ ಕಡಿವೆ ನಿನ್ನ
ದಡಿಗ ದಾನವ ಬಿಡದೆ ಒಡೆವೆ ದುರ್ಗಿ ನಿನ್ನ ನಿಮಿಷ ಮಾತ್ರದೇ ಐ ಕಡುಶರದಲ್ಲಿ ಕಡಿವೆ ನಿನ್ನ ದಡಿಗ ದಾನವ ದೃಢನ ಎದುರು ನಿಂತರೋ ನಿನ್ನ ಮರಣ ನಿಶ್ಚಿತ ದೃಢನ ಎದುರು ನಿಂತರೋ ನಿನ್ನ ಮರಣ ನಿಶ್ಚಿತ ಮೃತ್ಯು ರೂಪು ನಾನೇ ನಿನಗೆ ಬಗಳುತ್ತಿರೋ ರಕ್ಕಸ ಬಿಡದೆ ಒಡೆವೆ ದುರ್ಗಿ ನಿನ್ನ ನಿಮಿಷ ಮಾತ್ರದೇ ಕಡುಶರದಲ್ಲಿ ಕಡಿವೆ ನಿನ್ನ ದಡಿಗ ದಾನವ ಕುಬ್ಬಿ ಬಿಕ್ಕುವರ ಮಸದಲ್ಲಿ ಬಹುಬಲಾಗ್ರತೆ ಸದದಿಕ್ಕುವೆ ಅದಮ ನಿನ್ನ ಕಡು ದುರಾಗ್ರದಿ ಕುಬ್ಬಿ ಬಿಕ್ಕುವರ ಮಸದಲ್ಲಿ ಬಹುಬಲಾಗ್ರತೆ ಸದದಿಕ್ಕುವೆ ಅದಮ ನಿನ್ನ ಕಡು ದುರಾಗ್ರದಿ ಬಲದಿ ಒಲೆಯೊರಳದಿ ಖಲಿ ನಾನಾಗಿ ಮೆರೆಯುವೆ ಕಳನೆ ನಿನ್ನ ಕಡಿದು ಕಳದಿ ಯಮನ ಬೋನ ಕೆಸೆಯುವೆ ಬಲದಿ ಒಲೆಯೊರಳದಿ ಖಲಿ ನಾನಾಗಿ ಮೆರೆಯುವೆ ಕಳನೆ ನಿನ್ನ ಕಡಿದು ಕಳದಿ ಯಮನ ಬೋನ ಕೆರೆಯುವೆ ಬಿಡದೆ ಒಡೆದೆ ದುರ್ಗಿ ನಿನ್ನ ನಿಮಿಷ ಮಾತ್ರದೇ ಐ ಕಡುಶರದಲ್ಲಿ ಕಡಿವೆ ನಿನ್ನ ದಡಿಗ ದಾನವ ಕುಬ್ಬಿ ಬಿಕ್ಕುವರ ಮಸದಲ್ಲಿ ಬಹುಬಲಾಗ್ರತೆ ಸದದಿಕ್ಕುವೆ ಅದಮ ನಿನ್ನ ಕಡು ದುರಾಗ್ರದಿ ಕುಬ್ಬಿ ಬಿಕ್ಕುವರ ಮಸದಲ್ಲಿ ಬಹುಬಲಾಗ್ರತೆ ಸದದಿಕ್ಕುವೆ ಅದಮ ನಿನ್ನ ಕಡು ದುರಾಗ್ರದಿ ಬಲದಿ ಒಲೆಯೊರಳದಿ ಕಲಿಯು ನಾನಾಗಿ ಮೆರೆಯುವೆ ಕಳನೆ ನಿನ್ನ ಕಡಿದು ಕಳದಿ ಯಮನ ಬೋನ ಕೆರೆಯುವೆ ಬಲದಿ ಒಲೆಯೊರಳದಿ ಖಲಿ ನಾನಾಗಿ ಮೆರೆಯುವೆ ಕಳನ ನಿನ್ನ ಕಡಿದು ಕಳದಿ ಯಮನ ಬೋನ ಕೆರೆಯುವೆ ಬಿಡದೆ ಒಡೆವೆ ದುರ್ಗಿ ನಿಮಿಷ ಮಾತ್ರದೇ ಐ ಕಡುಶರದಲ್ಲಿ ಕಡಿವೆ ನಿನ್ನ ದಡಿಗ ದಾನವ ಮಕ್ಕಳಿರ ದುರುಳರಾದ ಚಕ್ಷುರಾಜ್ಯ ಬಿಡಾಲರನ್ನು ಸಂಹರಿಸಿ ಯಮಪುರಿ ಕಟ್ಟಿದ್ದಾಗಿತ್ತು. ಇನ್ನು ಆ ಮಹಿಷನಿ ಇನ್ನು ಯಾವಾಗ ಯುದ್ಧಕ್ಕೆ ಬರುವನೇನು ಹೊರಡ. ಇದುವರೆಗೆ ಯುದ್ಧಗೈದ ರಾಕ್ಷಸರೇ ಪರಾಕ್ರಮಿಗಳು. ಆ ದುಷ್ಟನಿನ್ನೆಷ್ಟು ಕಠೋರನು ಏನು ಇರಲಿ, ಅವನೆಂತಹ ಕಠೋರನಾದರೂ ಈ ಈ ಆದಿಶಕ್ತಿ ಮುಂದೆ ನಡೆಯಲಾರದು. ತಾಯಿ, ನಿನ್ನ ಅನುಗ್ರಹವಿರುವಾಗ ನಮಗೆ ಭಯವೆಂಬುದೇ ಇಲ್ಲ. ಆ ದುಷ್ಟ ಮಹಿಷನನ್ನು ವಹಿಸಿ ನಮ್ಮನ್ನು ರಕ್ಷಿಸು ಮಾತಾ. ನಾರದ, ನೀನು ಹೋಗಿ ಹಿಂದಿನ ಯುದ್ಧದಲ್ಲಿ ಅಸುನೀಗಿದ ಚಕ್ಷುರಾದಿಗಳ ಬಗ್ಗೆ ತಿಳಿಸಿ ಬಾ. ಅಪ್ಪಣೆ, ಹೋಗಿ ಬರುತ್ತೇನೆ. ನಾರಾಯಣ. ಅಸುರರ ವಧಿಸಲು ನೀ ಬಂದೆ ತನ್ನ ಮಹಿಮೆಯ ದರೆಯೊಳು. ಅಸುರರ ವಧಿಸಲು ನೀ ಬಂದೆ ತನ್ನ ಮಹಿಮೆಯ ದರೆಯೊಳು. ರಾಜದಾದಿಯಳು ನೀ ನೆಲೆಸಿ ದೈತ್ಯರ ಕುಲವನ್ನು ಸಂಹರಿಸಿ. ರಾಜದಾದ್ರಿಯಳು ನೀ ನೆಲೆಸಿ ದೈತ್ಯರ ಕುಲವನ್ನು ಸಂಹರಿಸಿ. ಅಸುರರ ವಧಿಸಲು ನೀ ಬಂದೆ. ಸಕಲ ಅವತಾರವ ನೀ ಧರಿಸಿ ಚಕ್ಷುರ ಬಿಡಲರ ಸಂಹರಿಸಿ. ಸಕಲ ಅವತಾರವ ನೀ ಧರಿಸಿ ಚಕ್ಷುರ ಬಿಡಲರ ಸಂಹರಿಸಿ. ಲೋಕದ ಕಲ್ಯಾಣ ನಿನ್ನಿಂದ ಪಾಲಿಸು ಸುರರನ್ನು ದಯದಿಂದ. ಲೋಕದ ಕಲ್ಯಾಣ ನಿನ್ನಿಂದ ಪಾಲಿಸು ಸುರರನ್ನು ಭಯದಿಂದ. ಅಸುರರ ವಧಿಸಲು ನೀ ಬಂದೆ. ನಾರಾಯಣ ನಾರಾಯಣ ನಾರಾಯಣ. ಅಬ್ಬ, ಮಧೋನ್ಮತ್ತ ಮಹಿಷಾಸುರನ ಅರ್ಧ ಸೈನ್ಯ ಬಲವು ನುಗ್ಗು ನುಸ್ಸೆ ಆಗಿ ಹೋಯಿತು. ಬಿಡಾಲ, ಚಕ್ಷುರ, ರಸಿಲೋಮ, ರುಧಾಗ್ರ ಮುಂತಾದ ಪರಾಕ್ರಮಿಗಳು ರಣರಂಗದಲ್ಲಿ ಸತ್ತು ರಕ್ತದ ನದಿಗಳೇ ಹರಿದು ಹೋದವು. ತುಂಡು ತಲೆಗಳು, ಹರಿದ ಕೈಕಾಲುಗಳು,
ನಣವಸಿ ಪಿಂಡದ ಮಾಂಸದ ರಾಶಿಗಳು ಕೊಳೆತು ಹಾರುತ್ತಿವೆ. ಛೇ ಛೇ ಛೇ, ಈ ಭಯಾನಕ ದೃಶ್ಯವನ್ನು ಆ ಮಹಿಷನಿಗೆ ತಿಳಿಸಲು ನನಗೂ ಸಹ ಭಯವಾಗುತ್ತಿದೆ. ಅವನ ವಿನಾಶ ಹೇಗೆ ಮುಗಿಯುವುದೋ ಏನೋ. ಇರಲಿ, ಈ ದಿನ ಆ ಮಹಿಷಾಸುರನ ಯುದ್ಧಕ್ಕೆ ಹೋಗುವಂತೆ ನಾನೇ ಪ್ರೇರೇಪಿಸುತ್ತೇನೆ. ನಾರಾಯಣ ನಾರಾಯಣ. ಸಕಲ ಅವತಾರವ ನೀ ಧರಿಸಿ ಚಕ್ಷುರ ಬಿಡಲರ ಸಂಹರಿಸಿ ಸಕಲ ಅವತಾರವ ನೀ ಧರಿಸಿ ಚಕ್ಷುರ ಬಿಡಲರ ಸಂಹರಿಸಿ ಲೋಕದ ಕಲ್ಯಾಣ ನಿನ್ನಿಂದ ಪಾಲಿಸು ಸುರರನು ದಯದಿಂದ. ಲೋಕದ ಕಲ್ಯಾಣ ನಿನ್ನಿಂದ ಪಾಲಿಸು ಸುರರನು ದಯದಿಂದ. ಅಸುರರ ವಧಿಸಲು ನೀ ಬಂದೆ